ಹೌದಲ್ವಾ, ಈಗ ಇದ್ರೆ ಧೂಳು ಎಬ್ಸ್ಬಿಡ್ತಾರೆ. ಗುಡ್ ಮಾರ್ನಿಂಗ್ ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ನಿಯರೆಸ್ಟ್ ಪ್ಲೇಸು ಮುಪ್ಪಾನೆ ಅಂತ. ಸೊ ಬಂದಿದ್ವಿ, ಐ ಥಿಂಕ್ ಕಾರ್ಗಲ್ಲಿಂದ ಒಂದು 15 ಕಿಲೋಮೀಟರ್ಸ್ ಇರ್ಬೋದು. ಇಲ್ಲಿ ಭಟ್ಕಲ್ ರೂಟ್ ಇದು, ಫುಲ್ಲು ಕಾರ್ನರ್ಸು, ನನಗಂತೂ ಹೆವಿ ಫೇವ್ರೇಟು. ಆ್ಯಂಡ್ ಇವತ್ತು ನಮ್ಮ ಜೊತೆಗೆ ಸಾಯಿಲ್ ಅಂತ ಇದ್ದಾರೆ, 220F ಪಲ್ಸರ್ 220F ಅವ್ರದ್ದು. ಅವ್ರು ಮುಂದೆ ಹೋದ್ರು ಇವಾಗ. ನನಗೆ ನಾರ್ಮಲ್ ಆಗಿ ನಮ್ಮ BH ರೋಡ್ ಒಂದು ಆ್ಯಂಡ್ ಇದು ತುಂಬ ಇಷ್ಟ. ಏನಕ್ಕೆ ಅಂದರೆ BH ರೋಡ್ ಅಂದರೆ ನ್ಯಾಷನಲ್ ಹೈವೇ, ಸೊ ಅದರಲ್ಲಿ ಜಾಸ್ತಿ ಜನಗಳು ಓಡಾಟ ಇರಲ್ಲ. ನಾವು ಒಂದು ಸ್ಪೀಡಲ್ಲಿ ಹೋದ್ರೂ ಏನು ಪ್ರಾಬ್ಲಮ್ಸ್ ಇರಲ್ಲ, ಆ ಕಾರಣಕ್ಕಾಗಿ. ಆ್ಯಂಡ್ ಈ ರೋಡಲ್ಲಿ ನೋಡೋದಾದರೆ ಸ್ವಲ್ಪ ವೆಹಿಕಲ್ ಮೂವ್ಮೆಂಟ್ಸ್ ಕಡಿಮೆ ಇರುತ್ತೆ ಒಂದು ರೇಂಜ್ಗೆ. ಆ್ಯಂಡ್ ರೋಡು ಸಾಲಿಡ್ ಆಗಿದೆ, ಅಲ್ಟಿಮೇಟ್ ಕಾರ್ನರ್ಸು. ಸೊ ಅದಕ್ಕೆ ಈ ರೋಡು ತುಂಬ ಇಷ್ಟ ನನಗೆ. ಸೊ ಗೈಸ್, ಲೆಟ್ಸ್ ಎಂಜಾಯ್ ದ ರೈಡ್. ಪ್ರಾಬ್ಲಮ್ ಅಂದರೆ ಆ ಥರ ಗ್ರಾವೆಲ್ ಬಿದ್ದಿರೋದು ಒಂದೇ ಪ್ರಾಬ್ಲಮ್, ಮತ್ತೇನು ಪ್ರಾಬ್ಲಮ್ ಇಲ್ಲ. ರೋಡ್ ಸ್ವಲ್ಪ ಚಿಕ್ಕದಿದೆ. ಇದೆ ಮತ್ತೆ ಇಲ್ಲಿ ಬಿದ್ದಿದೆ ಹಂಗೆ. ಸೊ ಬಂದಿರೋ ಇದರಲ್ಲೇ ಅಲ್ಲಿ ಟೇಕಪ್ ಆದರೆ ಅದು ಕಂಟ್ರೋಲ್ ಆಗಲ್ಲ. ಇದಕ್ಕೆ ಹೇಳೋದು ಈ ರೇಂಜಿಗೆ ಕಾರ್ನರ್ ಇರೋದಕ್ಕೆ. ಇನ್ನೇನು ಒಂದು ಸ್ವಲ್ಪ ಬಿಡುದು ಜಾಸ್ತಿ ಇದ್ಬಿಟ್ರೆ ಬಂಗಾರ ಈ ರೋಡು. ಎಲ್ಲಿ ನಾವು ಗೋವಾ ಹೋಗ್ಬೇಕಾದ್ರೆ ZX10R ಒಂದ್ಸರಿ ಬೀಟ್ ಮಾಡೋವಾಗ ಹೊಡೆದಿದ್ದು ರೋಡ್ ಇತ್ತಲ್ಲ, ಅದು ಕೂಡ ಹಿಂಗೆ ಇತ್ತು.
ರೋಡ್ ಇಲ್ಲಿಗೆ ಮುಗೀತು. ಇನ್ನು ನೆಕ್ಸ್ಟ್ ನಾವು ನಮ್ಮ ಹೊನ್ನಾವರ ರೋಡ್, ಐ ಮೀನ್ BH ಬೆಂಗಳೂರು ಹೊನ್ನಾವರ ರೋಡಲ್ಲಿ ಹೋಗ್ತೀವಿ. ಸೊ ನಮ್ಮ ವಿಡಿಯೋ ಕ್ವಾಲಿಟಿನಲ್ಲಿ ಆ್ಯಂಡ್ ಸೌಂಡ್ ಸಿಸ್ಟಮಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡೋಣ ಅಂತ ಏನೇನೋ ಮಾಡಿದ್ದೀನಿ. ಐ ಥಿಂಕ್ ಇದು ಚೆನ್ನಾಗಿ ಬರುತ್ತೆ ಅಂತ. ಸೊ ರೈಡ್ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಕಮೆಂಟ್ನ ನಿಮ್ಮ ಒಪಿನಿಯನ್ನ ಕಮೆಂಟ್ ಮಾಡಿ. ಸಿಗೋಣ ಮತ್ತೆ ಮುಂದಿನ ವೀಡಿಯೋದಲ್ಲಿ.